धृतपाशाङ्कुश पुष्पबाणचापाम् अणिमादिभिरामृताम् मयूखैः अहमित्येव विभावये भवानी। ध्यायेत् पद्मासनस्ताम् विकसितवदनाम् पद्मपत्रायताक्षी हेमाभाम् पीतवस्त्राम् करकलितरसद्येम पद्माम्बराङ्गी सर्वालङ्कारयुक्ताम् सततमभयदाम् भक्तनम्राम् भवानीम् श्रीविद्याम् शान्तमूर्तिम् सकलसुरनुताम् सर्वसम्पत्प्रदात्रीम् ॐ ऐं ह्रीं श्रीं श्रीमात्रे नमः। गङ्गा भवानी गायत्री काली लक्ष्मी सरस्वती राजराजेश्वरी बाला श्यामला ललिता दशा। गङ्गा भवानी गायत्री काली लक्ष्मी सरस्वती राजराजेश्वरी बाला श्यामला ललिता दशा। गङ्गा भवानी गायत्री काली लक्ष्मी सरस्वती राजराजेश्वरी बाला श्यामला ललिता दशा। रहस्य नाम साहस्रम् मुख्यम् दशसुतेष्वती तस्मात् सङ्कीर्तये नित्यम् कलिदोष निवृत्तये मुख्यम् श्रीमातृनामेति न जानन्ति विमोहिताः। विष्णु नाम परा केचित् शिव नाम परा परे न कश्चिदपि लोकेषु ललिता नाम तत्परः। येनान्यदेवता नाम कीर्तितम् जन्म कोटिषु तस्यैव भवति श्रद्धा श्रीदेवी नाम कीर्तने। चरमे जन्मनि यथा श्रीविद्योपासको भवेत् नाम साहस्रपाठश्च तथा चरम जन्मनि। यथैव विरला लोके श्रीविद्याचार वेदिनः तथैव विरला लोके नाम साहस्रपाठकाः। मन्त्रराज जपश्चैव चक्रराजार्चनम् तथा रहस्य नाम पाठश्च नाल्पस्य तपसः फलम्। अपठन् नाम साहस्रम् प्रीणयेद्यो महेश्वरीम् स चक्षुषा विना रूपम् पश्ये देव विमूढधीः। रहस्य नाम साहस्रम् त्यक्त्वा यसिद्धिकामुकः स भोजनम् विना नूनम् क्षुण्णिवृत्तिमभीप्सति। यो भक्तो ललिता देव्या सन्नित्यम् कीर्तयेदिदम् नान्यथा प्रीयते देवी कल्पकोटिशतैरपि। तस्माद्रहस्य नामानि श्रीमातुः प्रियतः पठेत् इति ते कलितम् स्तोत्रम् रहस्यम् कुम्भसम्भव। नाविद्यावेदिने ब्रूयात् ना भक्ताय कदाचन यथैव गोप्या श्रीविद्या तथा गोप्यमिदम् मुने। पशुतुल्येषु न ब्रूयाज्ञनेषु स्तोत्रमुत्तमम् यो ददाति विमूढात्मा श्रीविद्यारहिताय च। तस्मै कुप्यन्ति योगिन्यो सोऽनर्धम् सुमहास्मृतः। रहस्य नाम साहस्रम् तस्मात् सङ्गोपयेदिदम् स्वातन्त्र्येण मया नोक्तम् तवापि कलशोद्भव। ललिता प्रेरणेनैव मयोक्तम् स्तोत्रमुत्तमम् कीर्तनीयमिदम् भक्त्या कुम्भयोने निरन्तरम् तेन तुष्टा महादेवी तवाभीष्टम् प्रदास्यति। इत्युक्त्वा श्रीहयग्रीव ज्ञात्वा श्रीललिताम्बिका आनन्दमग्न हृदयः सद्यः पुलकितो भवतु। इति श्रीब्रह्माण्डपुराणे उत्तरखण्डे श्रीहयग्रीव अगस्त्य संवादे श्रीललिता रहस्य नाम साहस्र फल निरूपणम् नाम तृतीयोऽध्यायः समाप्तः। ಇಂದು ಹೊಸ ವರ್ಷದಲ್ಲಿ ಇವತ್ತಿನ ದಿನ ಎಲ್ಲರಿಗೂ ಶುಭವಾಗಲಿ ಶ್ರೇಷ್ಠವಾಗಲಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಈ ಒಂದು ಹೊಸ ವರ್ಷದ ಮೊದಲನೇ ದಿನ ಈ ಒಂದು ಲಲಿತಾ ಸಹಸ್ರ ನಾಮ ಅಂತ ನಾವು ಏನು ಹೆಣ್ಮಕ್ಳು ಮಾಡ್ತೀವೋ ಅದು ಎಲ್ರಿಗೂ ಕುಟುಂಬದವ್ರಿಗಿರ್ಬೋದು ಎಲ್ರಿಗೂ ಆಯಸ್ಸು ಆರೋಗ್ಯ ಐಶ್ವರ್ಯ ಎಲ್ಲ ದೇವರು ಆ ಲಲಿತಾ ದೇವಿ ಎಲ್ರಿಗೂ ಕೊಡ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಈ ಒಂದು ಲಲಿತಾ ಸಹಸ್ರನಾಮ ನಮ್ಮ ಒಂದು ಎಲ್ಲ ಒಂದು
ಭಕ್ತರು ಅಂದರೆ ನಮ್ಮ ಹೆಣ್ಮಕ್ಕಳು ಚಾಮರಾಜಪೇಟೆಯಲ್ಲಿ ಒಂದು ಕುಟುಂಬ ಥರ ಯಾವಾಗ್ಲೂ ಲಲಿತಾ ಸಹಸ್ರನಾಮ ಎಲ್ಲ ದೇವಸ್ಥಾನಗಳಲ್ಲೇ ಆಗಲಿ ಮನೆಗಳಲ್ಲೇ ಆಗಲಿ ಒಳ್ಳೇದಾಗಲಿ ಅಂತ ಒಳ್ಳೆ ಒಳ್ಳೆ ದಿನಗಳಲ್ಲಿ ನಾವು ಆಚರಣೆ ಮಾಡ್ತೀವಿ. ರಾಮೇಶ್ವರ ದೇವಸ್ಥಾನದಲ್ಲಿ ಆ ಪೂಜಾರಿನೂ ಸಹ ನಮ್ಗೆ ತುಂಬ ಸಹಾಯ ಮಾಡಿದ್ರು. ನಿಜವಾಗ್ಲೂ ಅನ್ಕೋಬೇಕಂದ್ರೆ ಅನ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ ಆಗುತ್ತೆ ಅಂತ. ಎಲ್ರಿಗೂ ನನ್ನ ಲಲಿತಾ ಸಹಸ್ರನಮ್ಮ ಹೇಳಿರ ಎಲ್ಲ ನನ್ನ ಸಹೋದರಿಗೆ ನನ್ನ ಹೃತ್ಪೂರ್ವಕದ ಅಭಿನಂದನೆಗಳು ಶುಭಾಶಯಗಳು. ಈ ಹೊಸ ವರ್ಷಗಳಲ್ಲೇ ಎಲ್ರಿಗೂ ಒಳ್ಳೇದಾಗಲಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಕಡೆಯಿಂದ ಬರ್ತಾ ಇಲ್ಲ ಶುಭಾಶಯಗಳು. ಚಾಮರಾಜಪೇಟೆ ಒನ್ ಫಾರ್ಟಿ ಕೌನ್ಸಿಲರ್ ನಾನು ಕೊಕ್ಕಿಲೆ ಚಂದ್ರಶೇಖರ್. ಇಲ್ಲ ಮೇಡಮ್, ಅವರು 15 ವರ್ಷದಿಂದ ಒಂದೇ ಎಮ್ ಎಲ್ ಎ ಇದ್ದಾರೆ. ಅವರಿಂದ ಒಂದು ಇವತ್ತಕ್ಕೂ ನಮ್ಮ ಚಾಮರಾಜಪೇಟೆಯಲ್ಲಿ ಒಂದು ರೋಡ್ ಕಾರ್ ಆಗಲಿ ಎಲ್ಲ ಮೂಲಭೂತ ಸೌಕರ್ಯಗಳು ಯಾವುದಕ್ಕೆ ಅವರು ಒಂದು ನಿಟ್ಟಿನಲ್ಲಿ ಒಂದು ನಮ್ಮ ಪಾಲಿಕೆಯಿಂದನೇ ಎಮ್ ಎಲ್ ಎ ಫಂಡ್ ಅಂತ ಅಂದರೆ ಸಚಿವರ ಫಂಡ್ ಅಂತ ಇಡ್ತೀವಿ. ಅವರು ಯಾವುದೇ ರೀತಿಯಲ್ಲಿ ಆ ಒಂದು ಫಂಡನ್ನು ನಮ್ಮ ವಾರ್ಡಕ್ಕೆ ಆಗಲಿ ಯಾವ ವಾರ್ಡಕ್ಕೂ ಹಾಕಿ ಮಾಡಿದಾರ ಗೊತ್ತಿಲ್ಲ, ನನಗೆ ಗೊತ್ತಿರೋಷ್ಟು ಅವ್ರು ಕೊಟ್ಟಿರೋ ಒಂದು ಅವ್ರಿಗೆ ಸಿಕ್ಕಿರುತ್ತೆ ಅವರ ಫಂಡ್ ಅಂತೂ. ಅದು ಎಲ್ಲಿ ಹಾಕಿ ಅದನ್ನು ಯೂಸ್ ಮಾಡ್ತಾರೋ ಗೊತ್ತಿಲ್ಲ. ಹಾಂ ಕೇಳಿ, ಹೋದ್ಸಲನೂ 5 ಕೋಟಿ ತನಕ ನಾನು ಒಂದು ಲೆಟ್ರನ್ನು ಸಹ ಕೊಟ್ಟಿದ್ದೆ, ಏನೂ ಮಾಡಿಲ್ಲ ಅವರು. ಇದುವರೆಗೂ ಕೊಡ್ತೀವಿ ಎಲ್ಲ ಮಾಡಿಕೊಡ್ತೀವಿ ಅಂತ ಅನ್ನೋದು ಭರವಸೆಗಳನ್ನ ಮಾತ್ರ ಬೇಕನ್ನಷ್ಟು ವಿಶಾಲವಾಗಿ ಹೇಳ್ತಾರೆ, ಬಾಯಿ ತುಂಬ ಹೇಳ್ತಾರೆ. ಮತ್ತು ಬಂದು ಎಲ್ಲ ಜನಗಳ ಮುಂದೆ ನಾನು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಮನೆಗಳು ಕಟ್ಕೊಡ್ತೀನಿ ಮತ್ತು ಏನೋ ಒಂದು ಇವಾಗ ಎಲೆಕ್ಷನ್ ಟೈಮ್ನಲ್ಲಿ ಹೇಳ್ತಾರೆ. ಮಾಡಲಿ, ಸಂತೋಷ, ಬಹಳ ಸಂತೋಷ, ಅಭಿನಂದನೆಗಳನ್ನು ಸಹ ಹೇಳ್ತೀನಿ. ಆದರೆ ಇದುವರೆಗೂ ಯಾವ ಫಂಡಲ್ಲಿನೂ ಒಂದು ಪಾರ್ಕ್ ಆಗಲಿ ಯಾವುದಕ್ಕೂ ಒಂದು ಅಭಿವೃದ್ಧಿಗೆ ನಮ್ಮ ಮೂಲಭೂತ ಸೌಕರ್ಯಗಳಿಗೆ ಯಾವುದಕ್ಕೂ ಕೊಟ್ಟಿಲ್ಲ. ಹಾಗೆ ಕೂಡ ನಿಮ್ಮ ಫಂಡಲ್ಲಿ ನಿಮ್ಮ ವಾರ್ಡ್ಗೆ ಯಾವ ರೀತಿ ಅಭಿವೃದ್ಧಿ ಕಾರ್ಯಕ್ರಮಗಳು ಇಲ್ಲಿವರೆಗೆ ಮಾಡಿದ್ದೀರಾ? ನಮ್ಮ ಫಂಡಲ್ಲಿ ನಾವು ಬಂದು 1.5 ವರ್ಷ ಆಯಿತು ಈಗ. ನಮ್ಮ ಫಂಡಲ್ಲಿ ಏನಿದೆಯಂದರೆ ತಾರ್ ಇರ್ಬೋದು, ಮತ್ತು ಫುಟ್ಪಾತ್ ರಸ್ತೆಗಳದ್ದು ಪಾರ್ಕ್ಗಳ ಅಭಿವೃದ್ಧಿ ಇರ್ಬೋದು. ಮೊದಲನೇದಾಗಿ ನಾನು ಸೀನಿಯರ್ ಸಿಟಿಸನ್ ಅಂತ ಒಂದು ಜಿಮ್ ಅಳವಡಿಸಿದ್ದೀನಿ. ಮತ್ತು ಎಲ್ಲ ರೋಡ್ಗಳಿಗೂ ಇವಾಗ ತಾಂಬರೀಕರಣ ಆಗ್ತಾಯಿದೆ. ಕಾಂಕ್ರೀಟ್ಗಳು ಪೂರ್ತಿ ರಾಘವೇಂದ್ರ ಕಾಲೋನಿ ಪೂರ್ತಿ ಕಾಂಕ್ರೀಟ್ಗಳಾಗಿದೆ. ಹಳ್ಳಗಳು ಮುಚ್ಚಬೇಕು ಅಂತ ಹೇಳಿ ಸ್ಪಾಟ್ ವಾಲ್ ಮಾಡಬೇಕು ಅಂತ ಹೇಳಿದರು, ಅದನ್ನೆಲ್ಲ ಮಾಡಿಸಿದ್ದೀವಿ. ಮತ್ತು ಈಗ ತಾಂಬರೀಕರಣ ಒಂದೊಂದಾಗಿ ಮಾಡ್ತಾಯಿದ್ದೀವಿ. ಪೂರ್ತಿ ಚಾಮರಾಜಪೇಟೆಯಲ್ಲೇ 50% ಆಗಿದೆ, ಇನ್ನೊಂದು 50% ನಾವು ಮಾಡೋದಕ್ಕೆ ಇವಾಗ ಹಮ್ಮಿಕೊಂಡಿದ್ದೀವಿ. ನಮ್ಮ BBMPಯಿಂದ ನಮಗೇನು ಸ್ಪೆಷಲ್ ಗ್ರ್ಯಾಂಟ್ ಇರ್ಬೋದು, ಮತ್ತು POW ಇರ್ಬೋದು, ವಾರ್ಡ್ ವೈಸ್ ಗ್ರ್ಯಾಂಡ್ ಇರ್ಬೋದು, ಮತ್ತು ಪಾರ್ಕ್ ಇಂಪ್ರೂವ್ಮೆಂಟ್ ಇರ್ಬೋದು, ಏನು ಮೂಲಭೂತ ಸೌಕರ್ಯಗಳಿಗೆ ನಮಗೆ ಈ ವಾರ್ಡ್ ಫಂಡಲ್ಲಿ ನಮ್ಗೆ ಕೊಟ್ಟಿರ್ತಾರೆ ಅದರಲ್ಲಿ ಸಂಪೂರ್ಣವಾಗಿ ನಾವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ಎಲೆಕ್ಷನ್ ಹತ್ರ ಬರ್ತಾ ಇದೆ ಅಂದರೆ ಅವರು ಯಾರು ಇವಾಗ ಕೆಲಸ ಮಾಡ್ತಾರೋ ಆ ಅಭ್ಯರ್ಥಿನ ನೋಡಿ ಅವರು ಆಯ್ಕೆ ಮಾಡಿಕೊಳ್ಳಿ, ಅವರಲ್ಲಿ ತಿಳಿಸ್ಕೊತೀನಿ. ಯಾಕಂದರೆ ಒಂದು ಎಲೆಕ್ಷನ್ ಟೈಮ್ನಲ್ಲಿ ಬಂದುಬಿಟ್ಟು ಭರವಸೆಗಳು ಏನೋ ಹೇಳಿ ಅವ್ರಿಗೊಂದು 1,000 ಕೊಡೋದು, ಓಟ್ಗೋಸ್ಕರ ಏನೋ ಒಂದು ಸ್ವಲ್ಪ ಅವ್ರನ್ನ ಮಾರ್ಕೊಳ್ಳೋದಕ್ಕೂ ನೋಡ್ತಾರೆ. ಆದರೆ 5 ವರ್ಷ ಕೆಲಸ ಮಾಡೋರನ್ನ ಆಯ್ಕೆ ಮಾಡಲಿ ಅಂತ ಅವರಲ್ಲಿ ವಿನಂತಿಸಿಕೊಳ್ತೀನಿ. ಅಯ್ಯೋ 12 ಗಂಟೆ ಸಮಯದಲ್ಲೇನೋ ಕರೆದಿದ್ದವರು ಇದ್ದಾರೆ, ನಾವು ಇಂಥ ಸಮಯದಲ್ಲಿನೂ ಅವ್ರಿಗೆ ಸಹಾಯ ಮಾಡಿದ್ದೀವಿ, ಮಾಡೋದಕ್ಕೆ ರೆಡಿ ಇರ್ತೀವಿ. ನಮ್ಮೇನು ಅದಕ್ಕಿಂತ ಬೇಕು ಅಲ್ವಾ? ಬಡವರ ಒಂದು ಆಶೀರ್ವಾದ, ದೇವರ ಆಶೀರ್ವಾದ ಇದ್ದಂಗೆ ಅಂತ ನಾವು ಈ ಒಂದು ನಮಗೆ ಕೊಟ್ಟಿರೋ ಅವಕಾಶ ಭಗವಂತನಿಗೆ ಧನ್ಯವಾದಗಳು. ಕ್ಯಾಮ್ರಾಮನ್ ಪ್ರವೀಣ್ ಜೊತೆ ನಾನು ನಿಮ್ಮ ಶ್ವೇತಾ, ಥ್ಯಾಂಕ್ ಯು.